ಸಕ್ಸಸ್ಫುಲ್ ಅಂತ ಹೇಳೋಕ್ಕೋದ್ನಲ್ಲ ಇದೆ. ಈಗ ಇದಾದ್ಮೇಲೆ ಮತ್ತೆ ವಾಪಸ್ ಕೆಳಗಡೆ ಬಂತಲ್ಲ, ಇಲ್ಲಿ ಇದಿಷ್ಟು ಕ್ಯಾಪ್ಚರ್ ಮಾಡಿದ್ದಾರೆ, ಇದು ನಿಮಗೆ ಕಾಣಿಸೋದೇ ಇಲ್ಲ ಅಯ್ಯೋ ಇದಿಷ್ಟೊಂದು ಬಿಟ್ಕೊಟ್ಬಿಟ್ನಲ್ಲ ಅಂತ ನೋಡಿ. ದಯವಿಟ್ಟು ಇದನ್ನು ಮೈಂಡ್ಫುಲ್ಲಲ್ಲಿ ಕೂಡ ನಾನು ಹೇಳಿದ್ದೀನಿ, ಮೈಂಡ್ಫುಲ್ ಬಗ್ಗೆ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದೀರಾ ನೆನ್ನೆ, ಹೇಳಿದ್ಮೇಲೆ ಸುಮಾರು ಜನ ಚೆಕ್ಔಟ್ ಮಾಡಿದ್ದೀರಾ. ಯಾವತ್ತೂ ನೋಡಿ ಲಾಭನ ಮರೀಚಿಕೆ ಥರ ನೋಡಬಾರ್ದು, ಅಂದರೆ ಯಾವುದೋ ಮರಳು ಭೂಮಿಲಿ ಹೋಗ್ತಾ ಇದ್ದೀರಾ ಎಲ್ಲೋ ಹಬ್ಬ ನೀರು ಸಿಕ್ತಪ್ಪ ಅನ್ನೋ ಥರ ಆಗಬಾರ್ದು. ಪ್ರಾಫಿಟ್ ಅನ್ನೋದು ಡೈಲಿ ರೂಟೀನ್ ಆಗ್ತಾ ಹೋಗ್ಬೇಕು ನಿಮಗೆ. ಪ್ರಾಫಿಟ್ ಅನ್ನೋದು ಯಾಕೆ ಒಂದಿನ ಅಯ್ಯೋ ಇವತ್ತಾಗಲಿ ನಾನು ಮಿಸ್ ಆಗೋಯ್ತು ಆಮೇಲೆ ನಮ್ಗೆ ಸಿಗೋದೇ ಇಲ್ಲ ಅನ್ನೋ ಥರ ನೋಡೋದನ್ನು ಫಸ್ಟು ನೀವು ಆ ಮೈಂಡ್ ಸೆಟ್ಟಿಂದ ಆಚೆ ಬರಬೇಕು. ಅದಕ್ಕೆ ಯಾವಾಗತ್ತೆ ನೀವು ಗ್ರೀಡಿಂದ ಆಚೆ ಬಂದರೆ ಮಾತ್ರ. ನೋಡಿ, ಅದಕ್ಕೆ ನಾನು ಇವತ್ತು ತಂಬ್ನೇಲಲ್ಲಿ ಹಾಕಿದ್ದೀನಿ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ನಿಮ್ಮ ಹತ್ರ ಒಂದು ಲೋಟ ಇದೆ, ಆ ಲೋಟದಲ್ಲಿ ಇಲ್ಲಿ ಇಷ್ಟು ಪ್ರಮಾಣದಲ್ಲಿ ನೀರಿದೆ ಅಂತ ಅನ್ಕೋಣ. ಇದರಲ್ಲಿ ಎರಡು ಥರದ್ದು ಇವಾಗ ಚಿಂತನೆ ಇರುತ್ತಲ್ವಾ. ಒಬ್ಬರಿಗೆ ಏನನ್ಸುತ್ತೆ, ಓ ಅರ್ಧ ಲೋಟದಲ್ಲಿ ನೀರಿದೆ, ಅರ್ಧ ಲೋಟ ನೀರಿದೆಯಪ್ಪ, ನನಗೆ ದಾಹ ತೀರಿಸ್ಕೊಳಕ್ಕೆ ಅರ್ಧ ಲೋಟ ನೀರು ಸಿಕ್ತು ಅಂತ ಕಾಣಿಸುತ್ತೆ. ಇದು ಯಾರು ಇವರು? ಆಪ್ಟಿಮಿಸ್ಟ್. ಆಪ್ಟಿಮಿಸ್ಟ್ ಅಂತಂದರೆ ಎಲ್ಲದರಲ್ಲೂ ಒಂದು ಒಳ್ಳೆಯದನ್ನು ನೋಡುವಂಥವ್ರು. ಅದೇ ಪೆಸಿಮಿಸ್ಟಿಗೆ ಏನಂತ ಕಾಣಿಸ್ತಾ ಇರುತ್ತೆ, ನೀರಿದೆ ಆದರೂ ಏನನ್ಸುತ್ತಾರೆ, ಅರ್ಧ ಅರ್ಧ ಮಾತ್ರ ನೀರು ತಂದಿದ್ದಾನೆ, ಒಂದು ಲೋಟ ನೀರು ಕೊಡೋಕ್ಕಾಗಲಿಲ್ಲ ಅಂತ ಈ ರೀತಿಯೂ ಮಾತಾಡೋರು ಇರ್ತಾರೆ. ಸೊ ಎರಡು ಥರ ಜನನೂ ಸಿಗ್ತಾರೆ, ಅಂದರೆ ಇರೋದರಲ್ಲಿ ನೀವು ತೃಪ್ತಿ ಪಟ್ಕೊಂಡು ನೀವು ಬದುಕೋದು ಒಂದು ರೀತಿ, ಇವರು ಯಾವಾಗಲೂ ಸುಖಿಗಳಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಹಾಗಂತ ನೀವು ಒಂದೊಂದು ಲಿಮಿಟ್ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಿಮಗೆ ದಕ್ಕಿರೋದಕ್ಕೆ ಖಂಡಿತವಾಗ್ಲೂ ನಿಮಗೆ ಆ ಒಂದು ತೃಪ್ತಿ ಇರಲೇಬೇಕು. ಇಲ್ಲ ಅಂತಂದರೆ ನೀವು ಯಾವತ್ತೂ ಕೂಡ ನೀವು ಯಾವುದರಲ್ಲೂ ಒಳ್ಳೆಯದನ್ನು ಕಣ್ಣು ಹಿಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಕೆಲವರು ಇರ್ತಾರೆ, ನೀವು ಅವರು ನೋಡಿ ಯಾರ ಬಗ್ಗೆ ಏನಾದರೂ ಏನಾದರೂ ಹೇಳಬೇಕು ಅಂತ ಕೂತ್ಬಿಟ್ರೆ ನೀವು ಏನೇ ಕೆಲಸ ಮಾಡಿ ನೀವು ಅವ್ರು ನಿಮ್ಮ ಬಗ್ಗೆ ಹೇಳೋದೇ ಹೇಳ್ತಾರೆ. ಅಂದರೆ ನೀವು ಈ ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ತಪ್ಪನ್ನು ಹುಡುಕ್ತಾನೆ ಇರ್ತಾರಲ್ವ, ಈ ರೀತಿ ಜನನೂ ಇರ್ತಾರೆ. ಹಾಗಾಗಿ ನೀವು ಯಾವ್ದು ಆಗಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದ ವಿಚಾರ ಇದು. ಸೊ ಇಲ್ಲಿಗೆ ಬಂದಿದೆ, ನಿಮಗೆ ಇಷ್ಟು ಕ್ಯಾಪ್ಚರ್ ಮಾಡಿದ್ದೀರಾ ಅಂತಂದರೆ ಇಲ್ಲಿ ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಅಂತ ನಿಮಗೆ ಆ ತೃಪ್ತಿ ಇಲ್ಲ ಅಂತಂದರೆ ನೀವು ಇದರಲ್ಲಿ ಕೊರಕ್ತಾನೇ ಕೂತಿರ್ತೀರ. ಆಮೇಲೆ ಇದು ಒಂದಿನದ ಇನ್ಸಿಡೆಂಟ್ ಅಲ್ಲ ನೋಡಿ, ಒಂದು 250 ದಿನ ಟ್ರೇಡ್ ಸಿಗುತ್ತೆ ನಿಮಗೆ, ಓಕೆನಾ. 365ರಲ್ಲಿ ಆನ್ ಆನ್ ಆವರೇಜ್ 250 ಡೇಸ್ ಟ್ರೇಡ್ ಸಿಗುತ್ತೆ. 250 ಡೇಸಲ್ಲಿ ಒಂದು ದಿನ ನೀವು ಟ್ರೇಡ್ ಮಾಡ್ತಾ ಇರೋವಂಥದ್ದು, ನೀವು ಟ್ರೇಡಿಂಗ್ ಟರ್ಮಿನಲ್ ಎಲ್ಲಿ ಕೂತಿದ್ರಲ್ಲಿ ಒಂದು ಹಾಕೊಂಬಿಡಿ, ಏನು ನಾಳೆ ಬಾ ಅಂತ ಹಾಕೊಂಬಿಡಿ. ಈ ದೆವ್ವ ಬರಬಾರ್ದು ಅಂತ ಬರಿತಿದ್ರಂತಲ್ಲ ಮನೆ ಮುಂದೆ, ಆ ರೀತಿ ನಾಳೆ ಬಾ, ಏನು ನಾಳೆ ಬಾ, ಯಾರು ಬರೋದು? ನಾನೇ. ನಾಳೆ ನಾಳೆ ಬಾ, ನಾಳೆ ಬಂದು ಮತ್ತೆ ಟ್ರೇಡ್ ಮಾಡು, ಇವತ್ತೇ ಎಲ್ಲ ಆಗುತ್ತೆ ಅಂತ ನೆನೆಸ್ಕೊಬಿಡ ಅಂತ ನಿಮ್ಮ ಮುಂದೆ ನೀವು ಒಂದು ಅಂಟಿಸ್ಕೊಂಬಿಡಿ. ಜೊತೆಗೆ 250 ದಿನದಲ್ಲಿ ಇವತ್ತು ಒಂದು ದಿನ ಅಂತ ಈ ರೀತಿ ಬರ್ತಿಟ್ಕೊಳ್ಳಿ. ಅವಾಗ ನಿಮಗೇನಾಗುತ್ತೆ, ನೀವು ಯಾವುದೇ ಟೆನ್ಷನ್ಗಳಿಗೆ ಒಳಗಾಗೋದಿಲ್ಲ, ರಿವೆಂಜ್ ಟ್ರೇನ್ ಮಾಡೋಕ್ಕೆ ಹೋಗೋದಿಲ್ಲ, ಹೆವಿ ಕ್ವಾಂಟಿಟಿ ಮಾಡೋಕೆ ಹೋಗೋದಿಲ್ಲ, ಅಥವಾ ಲಾಸ್ ಆಗ್ತಾ ಇದೆ ಅಂತಂದ್ರೂ ಪೊಸಿಷನ್ಗಳನ್ನು ಉಳಿಸ್ಕೊಳೋದ್ರ ಬಗ್ಗೆಯೂ ಯೋಚನೆ ಮಾಡೋದಿಲ್ಲ. ಏನಿರುತ್ತೋ ಆರಾಮಾಗಿರ್ತೀರಾ, ಪ್ರಸನ್ನವಾಗಿರ್ತೀರಾ. ನೋಡಿ, ಪ್ರತಿ ವೀಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಎರಡು ಮೆಟೀರಿಯಲ್ ನಾನು ಕೊಡ್ತಾ ಇದ್ದೀನಿ, ಎಷ್ಟು ಜನ ಚೆಕ್ಔಟ್ ಮಾಡಿದ್ದೀರಾ ಗೊತ್ತಿಲ್ಲ. ಒಂದು ಟ್ರೇಡಿಂಗ್ ಜರ್ನಲ್ ಬರೆಯುವಂಥದ್ದು, ನೀವು ಬಿಗಿನರ್ಸ್ ಆದರೆ ನೀವು ಜರ್ನಲ್ ಬರಿತಾ ಹೋಗಬೇಕು. ಅಲ್ಲಿ ಕಾಮೆಂಟ್ಸ್ ಅಂತ ಒಂದು ಸೆಕ್ಷನ್ ನಾನು ಟೆಂಪ್ಲೇಟ್ ಕೂಡ ಮಾಡಿಬಿಟ್ಟು ಎಕ್ಸೆಲ್ ಶೀಟ್ನ ಕೊಟ್ಟಿದ್ದೀನಿ ನಿಮಗೆ. ಆ ಕಾಮೆಂಟ್ ಸೆಕ್ಷನ್ ಏನಂದರೆ ನಿಮ್ಮ ಸ್ವಂತದ್ದು, ಅದರಲ್ಲಿ ನೀವು ಏನು ಬೇಕಾದರೂ ಬರ್ಕೋಬೋದು. ನಿಮಗೆ ಸ್ಟ್ರೆಸ್ ಆಯಿತಾ ಇವತ್ತು, ಅದನ್ನು ನೀವು ಬರೀಬೇಕು. ಜಾಸ್ತಿ ಸಮಯ ಕೊಟ್ಟನ ನಾನು ಅದನ್ನು ಬರೀರಿ. ನಿಮ್ಗೆ ಏನನ್ಸೋ ಅದು ನಿಮ್ಮ ಸ್ವಂತಿಕೆಗೆ ಬಿಟ್ಟಿದ್ದು, ನಾನು ಪ್ರತಿಯೊಂದು ಹೇಳೋಕ್ಕಾಗೋದಿಲ್ಲ. ಬಟ್ ನಿಮಗೇನಾಗಬೇಕು, ನಿಮಗೇನಾಗಬೇಕು ಓವರ್ ದ ಪೀರಿಯಡ್ ನಿಮಗೆ ಗೊತ್ತಾಗ್ತಾ ಹೋಗಬೇಕು. ನನಗೆ ಈ ದಿನ ಚೆನ್ನಾಗಿ ಟ್ರೇಡ್ ಆಯಿತು, ನನಗೆ ಖುಷಿಯಾಗೋ ಥರ ಟ್ರೇಡ್ ಆಯಿತು, ಅಂದರೆ ನಾನು ಆರಾಮಾಗಿ ಹೋದೆ ಅಂತ ಅನಿಸ್ತು, ನನಗೇನು ಮೈಕೈ ನೋವು ಮಾಡ್ಕೊಳ್ಳಿಲ್ಲ. ಇಲ್ಲ, ಈ ದಿನ ನಾನು ಪ್ರಾಫಿಟ್ ಮಾಡಿದೆ ಆದರೂ ನನಗೆ ತೃಪ್ತಿ ಇಲ್ಲ, ಇದು ತುಂಬ ಒದ್ದಾಡ್ಕೊಂಡು ಮಾಡಿದೆ, ಇಷ್ಟೊಂದು ನಾನು ಸ್ಟ್ರೆಸ್ ತೊಗೊಂಡು ಇಷ್ಟೊಂದು ಸಮಯ ಕೊಟ್ಟು ಈ ರೀತಿ ನಾನು ಟ್ರೇಡ್ ಮಾಡೋಂಥದ್ದು ಸರಿ ಇಲ್ಲ ಅಂತ ಈ ರೀತಿ ನೀವು ಫೈನ್ ಟ್ಯೂನ್ ಮಾಡ್ಕೊತಾ ಬಂದರೆ ನಿಮಗೆ ನೀವಾಗೆ ರಿಸ್ಕ್ ಮ್ಯಾನೇಜ್ಮೆಂಟ್ ಬರುತ್ತೆ, ನಿಮಗೆ ತಾನಾಗೆ ನಿಮಗೆ ಮನಿ ಮ್ಯಾನೇಜ್ಮೆಂಟ್ ಕೂಡ ಬರ್ತಾ ಹೋಗುತ್ತೆ. ಇದು ನೀವು ತಪ್ಪು ಮಾಡೇ ಕಲಿಯುವಂಥದ್ದು, ನೀರಿಗೆ ಬೀಳಿ ನೀರಿಗೆ ಬಿದ್ದು ಬಟ್ಟೆ ಒದ್ದೆ ಆಗಬೇಕು, ಬಟ್ಟೆ ಒದ್ದೆ ಆದಮೇಲೆ ನೀವು ಯಾವ ರೀತಿ ಅಂತ ಕಲಿತಾ ಹೋಗ್ತೀರಾ. ನಾನು ಏನೇ ಹೇಳಿದ್ರು ನಿಮ್ಮ ಅನುಭವಕ್ಕೆ ಬರೋ ತನಕ ನೀವು ಇದನ್ನು ಒಪ್ಕೊಳ್ಳೋದಿಲ್ಲ. ಬಟ್ ಅನುಭವಕ್ಕೆ ಬೇಗ ಬರಲಿ ಅಂತ ಕೇಳ್ಕೊತೀನಿ. ಆ ಬೇಗ ಬರಬೇಕು, ಅಥವಾ ನೀವು ಜಾಸ್ತಿ ಸಮಯ ಇದ್ದರೂ ಆ ಅನುಭವವನ್ನು ಪಡಿಬೇಕು. ಜಾಸ್ತಿ ಸಮಯ ನೀವು ಮಾರ್ಕೆಟಲ್ಲಿ ಇರಬೇಕು ಅಂದರೆ ಅಷ್ಟು ಕ್ಯಾಪಿಟಲ್ನ ಉಳಿಸ್ಕೋಬೇಕು, ಅಷ್ಟು ಕ್ಯಾಪಿಟಲ್ನ ಉಳಿಸ್ಕೋಬೇಕು ಅಂತಂದರೆ ಸಣ್ಣ ಪ್ರಮಾಣದಲ್ಲಿ ಟ್ರೇಡ್ ಮಾಡಬೇಕು. ಸೊ ಎಗೇನ್ ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇರ್ತೀನಿ ನಾನು, 10,000 ಶುರು ಮಾಡಿ ಅಂತ. ಯಾಕೆ ಹೇಳ್ತಾರೆ, ಮೋಸ್ಟ್ಲಿ ಟ್ರೇಡಿಂಗ್ ಚಾನಲ್ ಆಗಿ ಟ್ರೇಡಿಂಗ್ ಮಾಡಬೇಡಿ, ಸ್ವಲ್ಪ ಹುಷಾರಾಗಿ ಮಾಡಿ ಅಂತ ಡಿಸ್ಕರೇಜ್ ಮಾಡ್ತಿರೋದು ನಾನು ಒಬ್ಬನೇನೋ ಗೊತ್ತಿಲ್ಲ. ಬಟ್ ದಿಸ್ ಇಸ್ ದ ರಿಯಾಲಿಟಿ ಸರ್. ನೀವು 89% ಜನ ಇದ್ದಾರೆ, 11% ಜನ ಇದ್ದಾರೆ. ನಾನು 11% ಜನದಲ್ಲಿ ಹೋಗಬೇಕು ಅಂದರೆ ನಾನು ಏನು ಮಾಡಬೇಕು? ಈ ಪ್ರಶ್ನೆ ನೀವು ಕೇಳ್ತಾ ಹೋದರೆ ನಿಮ್ಮನ್ನು ನೀವಾಗಿ ಡಿಸಿಪ್ಲಿನ್ ಬರ್ತಾ ಹೋಗ್ತೀರಾ, ಏನೂ ಮಾಡಬೇಕಾಗಿಲ್ಲ. ಸೊ ಅದನ್ನು ಯಾವತ್ತೂ ನೆನ್ಪಿಟ್ಕೊಂಡಿರಿ. ಹಾಗಾಗಿ ಅರ್ಧ ಗ್ಲಾಸ್ ತುಂಬಿದೆಯಾ ಅಥವಾ ಅರ್ಧ ಗ್ಲಾಸ್ ಖಾಲಿ ಇದೆಯಾ ಅನ್ನೋದು ನಿಮಗೆ ಬಿಡೋಕ್ಕೆ ನಾನು ಹೇಳ್ತೀನಿ. ಸೊ ಯಾವತ್ತೂ ಪ್ರಾಫಿಟ್ನ ಮರೀಚಿಕೆಯಾಗಿ ನೋಡಿಬಿಡಿ. ನಾನು ಪ್ರತಿದಿನ ಎಂಥದೇ ಮಾರ್ಕೆಟ್ ಸೆಂಟಿಮೆಂಟ್ ಇದ್ರೂ ನಾನು ಪ್ರಾಫಿಟ್ ಮಾಡ್ತೀನಿ ಅಂದರೆ ನಾನು ಕನ್ಸಿಸ್ಟೆನ್ಸಿ ಪ್ರಾಫಿಟ್ ಮಾಡ್ತೀನಿ ಅನ್ನೋದಕ್ಕಿಂತ ನಾನು ಕನ್ಸಿಸ್ಟೆಂಟ್ ಆಗಿರ್ತೀನಿ. ನೋಡಿ, 250 ದಿನದಲ್ಲಿ ಒಂದು 50 ದಿನ ನೀವು ಬಂಪರ್ ಟ್ರೇಡ್, ಈ ಥರದ್ದು ಏನೋ ಒಂದು ಸೂಪರ್ ಆಗಿರೋ ಟ್ರೇಡ್ ಬಂತು, ಯಾವ ರೀತಿನೋ ಹಾಗೆ ಬಂತು ಅಂತ ಅನ್ಕೋಣ. ನೀವು ಹೆವಿ ಕ್ವಾಂಟಿಟಿನಲ್ಲಿ ಕಂಡ್ಕಂಡಿದ್ದ ಲಾಟ್ಸನ್ನು ಬೈ ಮಾಡಿದ್ರಿ, ಪ್ರಾಫಿಟ್ ಮಾಡಿದ್ರಿ ಅಂತ ಅನ್ಕೋಣ. ಸೊ ಇನ್ನೂರು ದಿನ ನೀವು, ಇನ್ನು ಮಿಕ್ಕಿದ 200 ದಿನ ನೀವು ಬಂದಿರೋ ಪ್ರಾಫಿಟನ್ನು 2 ಪಟ್ಟು ಕಳ್ಕೊತಾ ಇದ್ರೆ, ಅಂದರೆ ಈ 50 ಬಂಪರ್ ಮೂಮೆಂಟ್ ಹಿಡಿದು ಏನು ಪ್ರಯೋಜನ? ಅಥವಾ ಆ 50 ಬಂಪರ್ ಮೂಮೆಂಟ್ಗಳನ್ನು ಹಿಡಿಯೋ ಆ ಬರದಲ್ಲಿ ನಿಮ್ಮ ಮೈಂಡ್ ಸೆಟ್ಟನ್ನು ನೀವು ಹಾಳು ಮಾಡ್ಕೊಂಡಿರ್ತೀರಾ, ಆ ಮೈಂಡ್ ಸೆಟ್ಟು ನಿಮಗೆ ಇನ್ನು 200 ದಿನ ನಿಮಗೆ ಅದು ಇಂಪ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ನಾನು ಹೇಳ್ತಿರೋದು ಅರ್ಥ ಆಗ್ತಾ ಇದೆ ಅಂತ ಅನ್ಕೊತೀನಿ. ಹಾಗಾಗಿ ನಾನು ನಮ್ಮ ಚಾನಲಲ್ಲಿ ಯಾವ್ಯಾವತ್ತು ಮಾರ್ಕೆಟ್ ಈಸಿ ಅಂತ ಅನಿಸ್ತೋ ಅಥವಾ ಒಂದು ಬಂಪರ್ ಮೂವ್ ಅಂತ ಬಂದಿದೆಯೋ ಅವತ್ತೆಲ್ಲ ನಾನು ಸಾಮಾನ್ಯವಾಗಿ ಬಂದು ಮೈಂಡ್ಫುಲ್ ಮಾತಾಡಿದ್ದೀನಿ.